ನಾಳೆ ನಾನು ಕೂಡ ದೆಹಲಿಗೆ ಹೋಗ್ತೀನಿ ನನ್ನ ಅಭಿಪ್ರಾಯವನ್ನ ನಾನು ಹೈಕಮಾಂಡ್ ಗೆ ತಿಳಿಸ್ತೀನಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆನ ಕೊಟ್ಟಿದ್ದಾರೆ ಸಿಎಂ ಡಿಸಿಎಂ ನಿನ್ನೆ ದೆಹಲಿಗೆ ಹೋಗಿದ್ದಾರೆ ಇವತ್ತು ಸಚಿವ ಸಂಪುಟ ರಚನೆ ವಿಸ್ತರಣೆ ಬಗ್ಗೆ ಚರ್ಚೆಗಳಾಗುತ್ತೆ ಗೊಂದಲ ಆಗೋದಕ್ಕೆ ಯಾವುದೇ ಕಾರಣ ಇಲ್ಲ ಖಾತೆ ಹಂಚಿಕೆಗಳು ಸುಗಮವಾಗಿ ಆಗುತ್ತೆ ಒಂದು ದಿನ ಹೆಚ್ಚು ಕಮ್ಮಿ ಆಗಬಹುದು ಬಟ್ ಎಲ್ಲವೂ ಕೂಡ ಸೂಕ್ತವಾಗಿ ನಡೆಯುತ್ತೆ ಅನ್ನುವಂತ ವಿಶ್ವಾಸವನ್ನ ಡಾಕ್ಟರ್ ಜಿ ಪರಮೇಶ್ವರ್ ವ್ಯಕ್ತಪಡಿಸಿದ್ದಾರೆ ದೆಲ್ಲಿ ಹೋಗ್ತೇನೆ ನಾಳೆ ಹೋಗ್ತೇನೆ ಗೊತ್ತಿಲ್ಲ ಇವತ್ತು ನೆನ್ನೆ ಹೋಗಿದ್ದಾರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಧ್ಯಕ್ಷರು ಹೋಗಿದ್ದಾರೆ ಇವತ್ತು ಚರ್ಚೆ ಆಗಬಹುದು ಇವತ್ತಾದ್ರೆ ಇವತ್ತು ಸಂಜೆನೇ ಮುಗಿಸ್ಬಿಡ್ತಾರೆ ಅದೇನು ಗೊಂದಲ ಆಗೋದಕ್ಕೆ ಯಾವುದೇ ಕಾರಣ ಇರಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ ಮಾಡ್ತಾರೆ ಅದೇನು ಒಂದಿನ ಹೆಚ್ಚಿಗೆ ಆಗ್ಬೋದು ಕಡಿಮೆ ಆಗ್ಬೋದು ಒಂದೊಂದು ಸಂದರ್ಭಕ್ಕೆ ಒಂದೊಂದು ರೀತಿಯಲ್ಲಿ ತೀರ್ಮಾನಗಳಾಗ್ತವೆ ಯಾವಾಗಲೂ ಒಂದೇ ಥರ ಆಗೋದಿಲ್ಲ ಪೊಲಿಟಿಕಲ್ ಸಿಸ್ಟಮಲ್ಲೇ ಹಾಗೆ ಒಂದೇ ಸರ್ ಕಳೆದ ಬಾರಿ 2013ರಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡುವಾಗ CLPಯಲ್ಲೇ ಅನೌನ್ಸ್ ಮಾಡಿದ್ರು ಅನೌನ್ಸ್ ಮಾಡಿ ಅಲ್ಲೇ ತೀರ್ಮಾನ ಮಾಡಿದ್ರು ಈ ಬಾರಿ ಡೆಲ್ಲಿಗೆ ಹೋಯಿತು ಒಂದೊಂದು ಸನ್ನಿವೇಶಕ್ಕೆ ಒಂದೊಂದು ರೀತಿಯಲ್ಲಿ ತೀರ್ಮಾನಗಳಾಗ್ತವೆ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆಯೂ ಕೂಡ ಪ್ರತಿಕ್ರಿಯಿಸಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಇನ್ನೂ ಕೂಡ ಜಾರಿ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷಗಳು ಟೀಕೆಯನ್ನ ಮಾಡ್ತಾ ಇವೆ ಬಿಜೆಪಿ ಜೆಡಿಎಸ್ ನವರು ಮಾತನಾಡಿ ನೋಡಿದ್ದೇನೆ ಇವರಿಗೆ ಹೊಟ್ಟೆ ಉರಿ ಹಾಗಾಗಿ ಏನೇನೋ ಹೇಳ್ತಿದ್ದಾರೆ ಮೊದಲ ಸಂಪುಟದಲ್ಲೇ ಜಾರಿ ಅಂತ ಹೇಳಿದೀವಿ ಮೊದಲ ಸಂಪುಟದಲ್ಲೇ ಆದೇಶವನ್ನ ಕೂಡ ಹೊರಡಿಸಿದೀವಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ ಸಂಬಂಧಪಟ್ಟಂತಹ ಇಲಾಖೆಗಳು ಸದ್ಯ ಪ್ರೊಸೀಜರ್ ಮಾಡ್ತಾ ಇವೆ ಎರಡನೇ ಸಚಿವ ಸಂಪುಟ ಸಭೆಯಲ್ಲಿ ಸ್ಪಷ್ಟವಾಗಿ ಗ್ಯಾರಂಟಿಗಳ ಬಗ್ಗೆ ಘೋಷಣೆ ಆಗುತ್ತೆ ಅಂತ ಹೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟಪಡಿಸಿದ್ದಾರೆ ನೋಡಿ ನಾನು ಕೂಡ ಬಿಜೆಪಿ ಅವರು ಜನತಾದಳದವರು ರಿಯಾಕ್ಟ್ ಮಾಡಿರೋದನ್ನು ನೋಡಿದ್ದೇನೆ ನಾವು ಏನು ಹೇಳಿದ್ದೋ ಮೊದಲನೆಯ ಸಂಪುಟದಲ್ಲಿ ತೀರ್ಮಾನ ತಗೊಳ್ತೀವಿ ಅಂತೇಳಿ ನಾವೆಲ್ಲ ಹೇಳ್ಕೊಂಡಿದ್ವಿ ಚುನಾವಣೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಕೂಡ ಅದನ್ನೇ ಹೇಳಿದರು ಅವರ ಚುನಾವಣಾ ಪ್ರಚಾರದ ಸಮಯದಲ್ಲಿ ಅದೇ ಪ್ರಕಾರ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡಿ ಮೊದಲನೇ ಕ್ಯಾಬಿನೆಟ್ಟಲ್ಲಿ ಒಂದು ಗಂಟೆ ಒಳಗಾಗಿ ನಾವು ಬಂದು ಅದಕ್ಕೆ ತೀರ್ಮಾನ ತಗೊಂಡು ಸರ್ಕಾರಿ ಆದೇಶವನ್ನು ಮಾಡೋದಕ್ಕೆ ಸೂಚನೆ ಕೊಟ್ಟು ಸಂಜೆ ಒಳಗಾಗಿ ಆದೇಶಗಳಾಗಿದ್ದಾವೆ ಆದೇಶ ಆದಮೇಲೆ ಆಯಾಯ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಪ್ರೊಸೀಜರ್ಸನ್ನು ವರ್ಕೌಟ್ ಮಾಡ್ತಾರೆ ಪ್ರೊಸೀಜರ್ಸ್ ಅಂದರೆ ಏನು ಹಣಕಾಸನ್ನು ಯಾವ ರೀತಿ ಚಾನಲೈಸ್ ಮಾಡಬೇಕು ಈಗ 200 ಯೂನಿಟನ್ನು ಯಾವ ರೀತಿ ನಾವು ಅದನ್ನು ಇದನ್ನು ಡಿಸ್ಕೌಂಟ್ ಮಾಡಬೇಕು ಈ ಪ್ರೊಸೀಜರ್ಸ್ ಎಲ್ಲ ಆಯಾ ಇಲಾಖೆಗಳು ಮಾಡ್ಕೊಳ್ತವೆ ಅದನ್ನು ಮಾಡಿಕೊಂಡು ಮುಂದಿನ ಕ್ಯಾಬಿನೆಟಲ್ಲಿ ತೊಗೊಂಡು ಬನ್ನಿ ಅಂತೇಳಿ ಅಷ್ಟರೊಳಗಡೆ ಇವರಿಗೆ ಏನಂದರೆ ಹೊಟ್ಟೆ ಉರಿ ಹಿಂಗಾಗೋಯ್ತಲ್ಲ ಅಯ್ಯೋ ನಮ್ಮ ಪರಿಸ್ಥಿತಿ ಇಲ್ಲಿಗೆ ಬಂದುಬಿಡ್ತಲ್ಲಪ್ಪ ಅನ್ನೋದಕ್ಕೆ ಅವರಿಗೆ ಏನಾದ್ರು ಒಂದು ಹೇಳಿಕೆ ಕೊಡಬೇಕಲ್ಲ ಅದಕ್ಕೆ ಕೊಡ್ತಾರೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ ನಾವು ಖಂಡಿತವಾಗಿ ಜನರಿಗೆ ಭರವಸೆ ಕೊಟ್ಟಿದ್ದೀವಿ ಮಾತುಗಳು ಕೊಟ್ಟಿದ್ದೀವಿ ಗ್ಯಾರಂಟಿ ಅಂತ ಹೇಳಿ ನಮ್ಮ ಅಧ್ಯಕ್ಷರು ಆಮೇಲೆ ನಮ್ಮ ಅವತ್ತಿನ CLP ನಾಯಕರು ಸಿದ್ದರಾಮಯ್ಯನವರು ರುಜು ಹಾಕಿ ನಾವು ಕಾರ್ಡ್ಗಳು ಕೊಟ್ಟಿದ್ದೀವಿ ಸೈನ್ ಮಾಡಿ ಆ ಕಾರ್ಡ್ಗಳು ಹಂಚಿದ್ದೀವಿ ನಾವು ವಾಪಸ್ ಹೋಗೋ ಪ್ರಶ್ನೆನೇ ಇಲ್ಲ ಅನುಷ್ಠಾನ ಮಾಡೇ ತೀರ್ತೀವಿ